ಮತ್ತೆ ಈ ಮಳೆಗೆಲ್ಲ ಗೋಳಿ ಬಜೆ ತಿನ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ ಆಯ್ತಾ. ಎಲ್ಲ ಮನೆಯಲ್ಲಿ ಮಕ್ಕಳೆಲ್ಲ ಇದ್ರೆ ಒಳ್ಳೇದಾಗ್ತದೆ ಅವರಿಗೆ ಮಾಡಿಕೊಡ್ಲಿಕ್ಕೆಲ್ಲ. ಅಪರೂಪಕ್ಕೆಲ್ಲ ವರ್ಷಕ್ಕೆ ಒಮ್ಮೆ ಮಾಡುದಲ್ಲ ಹಾಗೆ. ನೋಡಿ ಇದು ಒಂದು 5 ನಿಮಿಷ ಆಗಿದೆ. ಇದನ್ನ ಬೀಟ್ ಮಾಡಿ ಓಕೆ. ತೆಗೆದು ಬಿಡುವ. ಇವತ್ತು ಚಹಾ ಆಗ್ಬೋದಾ? ಅಂದ್ರೆ ಮಳೆಗೆ ಬೆಂಕಿ ಕೂಡ ತಾಗ್ತಾ ಇಲ್ಲ. ಚೆನ್ನಾಗಿದೆಯಾ? ಒಬ್ಬೊಬ್ಬರ ಹತ್ರ ಕೇಳುವ. ಸ್ವಲ್ಪ ಕರಿಬೇವಿನ ಸೊಪ್ಪು. ಹಾಯ್ ಎಲ್ಲರಿಗೂ. ನಮ್ಮ ಊರಲ್ಲಂತೂ ಜೋರು ಮಳೆ, ಮಕ್ಕಳಿಗೆಲ್ಲ ರಜೆ, ಮನೆಯಲ್ಲೇ ಇದ್ದಾರೆ. ಹಾಗೆ ಏನಾದ್ರು ಸ್ಪೆಷಲ್ ತಿಂಡಿ ಮಾಡಿಕೊಡು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಮಂಗಳೂರಿನ ಸ್ಪೆಷಲ್ ತಿಂಡಿ ಗೋಳಿ ಬಜೆಯನ್ನ ಮಾಡುವ ಇವತ್ತು. ಹಾಗೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಿತ್ತು, ಅದನ್ನ ತಕೊಂಡಿದ್ದೇನೆ. ಬನ್ನಿ ಈಗ ಗೋಳಿ ಬಜೆ ಮಾಡುವ. ಕಾಯಿಯನ್ನ ಕಟ್ ಮಾಡ್ತಾ ಇದ್ದಾರೆ ಗೋಳಿ ಬಜೆ ಮಾಡ್ಲಿಕ್ಕೆ. ಕಾಯಿ ತುರಿ ಇದ್ರೆ ಕಾಯಿ ತುರಿ ಹಾಕ್ಬೋದು, ಅಥವಾ ಕೊಬ್ಬರಿ ಇದ್ರೆ ಕೊಬ್ಬರಿಯನ್ನು ಕಟ್ ಮಾಡಿ ಹಾಕ್ಬೋದು. ಇದೆಲ್ಲ ಆಪ್ಷನಲ್, ನಿಮ್ಗೆ ಇಷ್ಟ ಇದ್ರೆ ಮಾತ್ರ ಹಾಕಿಕೊಳ್ಳಿ, ಹಾಕಿದ್ರೆ ಟೇಸ್ಟ್ ಅಂತ ಅಷ್ಟೇ. ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಇದನ್ನೆಲ್ಲ ಕಟ್ ಮಾಡ್ಲಿಕ್ಕೆ ಉಂಟು. ಎಷ್ಟು ಬೇಕಷ್ಟು ತಕೊಂಡ್ರೆ ಸಾಕು. ಮತ್ತೆ ಇನ್ನೊಂದು ಕಾಯಿ ಉಂಟು ಅದರಲ್ಲಿ ಚಟ್ನಿ ಮಾಡುವ ಅಂತ. ಹಸಿ ಮೆಣಸಿನಕಾಯಿ 3 ತಗೊಂಡಿದ್ದೇನೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡುವ. ಮಕ್ಕಳಿಗೆಲ್ಲ ಬಾಯಿಗೆ ಸಿಕ್ಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ. ಮಳೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಬೆಳಿಗ್ಗೆಯಿಂದ ಜೋರು ಮಳೆ ಇತ್ತು. ಕಾಯಿ, ಕರಿಬೇವಿನ ಸೊಪ್ಪು, ಓಕೆ. ಈಗ ಹಿಟ್ಟನ್ನು ರೆಡಿ ಮಾಡುವ. ಅರ್ಧ kg ಮೈದಾ ಉಂಟು. ಗೋಳಿ ಬಜೆ ಮಾಡಲಿಕ್ಕೆ ಮೈದಾ ಬೇಕು. ಹೋಟೆಲ್ ಸ್ಟೈಲ್ ಗೋಳಿ ಬಜೆ ಬೇಕಿದ್ರೆ ಮೈದಾನೇ ಬೇಕು. ಹಾಕುವ. ಅರ್ಧ kg ಅಂದರೆ ಸುಮಾರು 2 ಕಪ್ಪಿನಷ್ಟು. ಗೋಧಿ ಹಿಟ್ಟಿನಲ್ಲಿ ಸಹ ಮಾಡ್ಬೋದು, ಆದರೆ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಮೈದಾ ಹಿಟ್ಟನ್ನು ಉಪಯೋಗಿಸಿ. 1 ಕಪ್ಪಿನಷ್ಟು ಮೊಸರು, ಇದು ಕಟ್ ಮಾಡಿದ ಮೆಣಸು, ಶುಂಠಿ ಮತ್ತೆ ಕರಿಬೇವಿನ ಸೊಪ್ಪು ಹಾಗೂ ಕಾಯಿ ಎಲ್ಲ ಒಟ್ಟಿಗೆ ಹಾಕುವ. ಒಂದು ಚಮಚ ಜೀರಿಗೆ, ಸ್ವಲ್ಪ ಉಪ್ಪು, 2 ಟೇಬಲ್ ಚಮಚದಷ್ಟು ಸಕ್ಕರೆ, ಈ ಮೊಸರಿನ ತಟ್ಟೆಗೆನೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ. ಮತ್ತೆ ಮಿಕ್ಸ್ ಮಾಡುವಾಗ ಬೇಕಿದ್ರೆ ಈ ನೀರನ್ನೇ ಹಾಕುವ. ಇದನ್ನು ಮಿಕ್ಸ್ ಮಾಡುವೊಮ್ಮೆ. ನೀರಿನ ಅವಶ್ಯಕತೆ ಉಂಟು. ನೀರನ್ನು ಸೇರಿಸುವ. ಸ್ವಲ್ಪ ಸ್ವಲ್ಪನೇ ಸೇರಿಸಿ ಮಿಕ್ಸ್ ಮಾಡಿದ್ರೆ ಆಯಿತು. ಮೊಸರು ಕೂಡ ಕೋಲ್ಡ್ ಮೊಸರು ಹಾಕಬೇಡಿ, ಫ್ರಿಜ್ಜಲ್ಲಿ ಇದ್ದದ್ದು. ಸ್ವಲ್ಪ ಹೊರಗೆ ಇಟ್ಟು ಮತ್ತೆ ಹಾಕಿದ್ರೆ ಆಯಿತು ಮೊಸರು ಕೂಡ. ನೋಡಿ, ಈ ಹದಕ್ಕೆ ಮಿಕ್ಸ್ ಮಾಡಿದ್ರೆ ಆಯಿತು. ತುಂಬ ತೆಳು ಕೂಡ ಇಲ್ಲ, ಹಾಗಂತ ಹೇಳಿ ತುಂಬ ಗಟ್ಟಿ ಕೂಡ ಇಲ್ಲ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾವನ್ನು ಹಾಕ್ತಾ ಇದ್ದೀನಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು 5 ನಿಮಿಷ ಇದನ್ನು ಒಳ್ಳೆ ರೀತಿಯಲ್ಲಿ ಈ ಥರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ 5 ನಿಮಿಷ ಇದನ್ನು ಬೀಟ್ ಮಾಡಬೇಕು. ಗೋಳಿ ಬಜೆ ತುಂಬಾನೇ ಚೆನ್ನಾಗಿ ಬರುತ್ತೆ.
ಮತ್ತೆ ಈ ಮಳೆಗೆಲ್ಲ ಗೋಳಿ ಬಜ್ಜಿ ತಿನ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ ಆಯ್ತಾ. ಎಲ್ಲ ಮನೆಯಲ್ಲಿ ಮಕ್ಕಳೆಲ್ಲ ಇದ್ರೆ ಒಳ್ಳೇದಾಗ್ತದೆ ಅವರಿಗೆ ಮಾಡಿಕೊಡ್ಲಿಕ್ಕೆಲ್ಲ. ಅಪರೂಪಕ್ಕೆಲ್ಲ ವರ್ಷಕ್ಕೆ ಒಮ್ಮೆ ಮಾಡುದಲ್ಲ ಹಾಗೆ. ನೋಡಿ ಇದು ಒಂದು 5 ನಿಮಿಷ ಆಗಿದೆ, ಇದನ್ನ ಬೀಟ್ ಮಾಡಿ. ಓಕೆ ನೋಡಿ, ಹಿಟ್ಟು ರೆಡಿ ಉಂಟು. ಇನ್ನೊಂದು 3 ಗಂಟೆ ಇದನ್ನ ಮುಚ್ಚಿಡುವ. ಅಂದ್ರೆ ಈಗ ಮಧ್ಯಾಹ್ನ ಆಗಿದೆ, ಇನ್ನು ಸಾಯಂಕಾಲ ಟೀ ಟೈಮಿಗೆ ಇದನ್ನ ಮಾಡಿದ್ರೆ ಆಯ್ತು. ಓಕೆ, ಮುಚ್ಚಿಡುವ, ಒಳ್ಳೆ ಹುಳಿ ಬರಲಿ. ಇದಾಗಿದೆ, ಇದನ್ನ ತೆಗೆದು ಬಿಡುವ. ಜೋರು ಮಳೆ ಇಲ್ಲಿ ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಉಂಟು ಅಂತ. ತೆಗೆದು ಬಿಡುವ. ಮಕ್ಕಳಿಗೆ ಮಳೆ ಅಂದ್ರೆ ತುಂಬಾ ಇಷ್ಟ. ಒದ್ದೆ ಆಗ್ಬೇಡಿ ಅಂತ ಹೇಳಿದ್ರೆ ಸಹ ಒದ್ದೆ ಆಗ್ತಾ ಇದ್ದಾರೆ. ಬಾ ಇಲ್ಲಿ, ಜ್ವರ ಬರ್ತದೆ ಮತ್ತೆ. ಬಾ ಬಾ, ಯಾಕೆ ಆಟ ಆಡ್ತೀನಿ ಮಳೆಯಲ್ಲಿ? ಜ್ವರ ಬರ್ತದೆ. ಇವತ್ತು ಚಹಾ ಆಗ್ಬೋದಾ? ಅಂದ್ರೆ ಮಳೆಗೆ ಬೆಂಕಿ ಕೂಡ ತಾಗ್ತಾ ಇಲ್ಲ. ಚಹಾಗೆ ಕಾದು ಕಾದು ಮತ್ತೆ ಗೋಳಿ ಬಜ್ಜಿ ಎಲ್ಲ ಇದಾಗ್ತದೆ. ಫೈನಲಿ ಚಹಾ ಆಯ್ತು, ಇನ್ನು ಗೋಳಿ ಬಜ್ಜಿಯನ್ನು ತಿನ್ಬೋದು ನೋಡಿ. ಓಕೆ, ಗೋಳಿ ಬಜ್ಜಿ ರೆಡಿ ಆಗಿದೆ. ಮಕ್ಕಳಿಗೆ ತಿಂದು ಟೇಸ್ಟ್ ಮಾಡಿ ಹೇಳಿ ಯಾವ ರೀತಿ ಆಗಿದೆ ಅಂತ. ತಗೊಳ್ಳಿ. ಚಟ್ನಿ ಉಂಟು, ಚಟ್ನಿ ಬೇಕಿದೆ ಚಟ್ನಿ. ಅಂದರೆ ಸ್ವಲ್ಪ ಸ್ವೀಟ್ ಉಂಟಲ್ಲ, ಚಟ್ನಿ ಅವಶ್ಯಕತೆ ಇಲ್ಲ. ಸಂಜೆ ತಕೋ ಸಂಜೆಗೊಂದು ಕೊಡು, ಸಂಜೆಗೊಂದು ತೆಗೆದು ಕೊಡು. ಟೇಸ್ಟ್ ಮಾಡಿ ಹೇಳಿ ಹೇಗುಂಟು. ಹೇಗಿದೆ ಮೇಘನಾ? ಚೆನ್ನಾಗಿದೆಯಾ? ಒಬ್ಬೊಬ್ಬರ ಹತ್ರ ಕೇಳುವ. ಮೇಘನಾ ಹೇಗುಂಟು? ಚೆನ್ನಾಗಿದೆಯಾ? ಚಲೋ ಐತಿಯಾ? ಸಂಜನಾ ಹೇಗುಂಟು? ಒಳ್ಳೇದುಂಟಾ? ನಿನಗೆ ಒಳ್ಳೇದುಂಟಾ? ಚೆನ್ನಾಗುಂಟಾ? ಒಳ್ಳೆ ಉಂಟಾ? ಚೆನ್ನಾಗಿದೆಯಾ? ಒಳ್ಳೆ ಉಂಟಾ? ಓಕೆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಬಾಯ್ ಹೇಳಿ. ಬಾಯ್ ಮಾಡಿ. ಬಾಯ್ ಮಾಡಿ.